ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಗೋಲ್ಡ್ ವಿಂಗ್ಸ್. ನಾನು ದೀಪಾ ಸಂದೇಶ್. ಇವತ್ತು ನಾನು ನನ್ನ ಚಾನಲ್ನಲ್ಲಿ ಈನೋ ಬಳಸ್ತೇನೆ ಮೃದುವಾಗಿ ಹೋಟೆಲ್ಕಿನನು ಜಾಸ್ತಿ ರುಚಿಯಾಗಿ ಮನೆಯಲ್ಲಿ ರವೆ ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ರವೆ ಇಡ್ಲಿ ಮಾಡೋಕ್ಕೆ ನಾನಿಲ್ಲಿ ಒಂದು ಪ್ಯಾನಿಗೆ ಮೊದಲು 2 ಟೇಬಲ್ಸ್ಪೂನ್ನಷ್ಟು ಎಣ್ಣೆ ಹಾಕಿ ಎಣ್ಣೆ ಚೆನ್ನಾಗಿ ಕಾದ ಮೇಲೆ 1 ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಈ ರೀತಿ ಎಣ್ಣೆ ಮತ್ತು ತುಪ್ಪ ಹಾಕಿ ನೀವು ರವೆ ಹುರಿಯೋದ್ರಿಂದ ಅದು ತುಂಬಾ ಟೇಸ್ಟಿ ಆಗುತ್ತೆ. ಇವಾಗ ಎಣ್ಣೆ ತುಪ್ಪ ಎರಡು ಕಾದ್ಮೇಲೆ ಅದಕ್ಕೆ ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಉದ್ದಿನ ಬೇಳೆ ಮತ್ತು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗೋಡಂಬಿ ಹಾಕ್ಕೊಂಡ್ಬಿಟ್ಟು 1-2 ಸೆಕೆಂಡು ಫ್ರೈ ಮಾಡಿಕೊಡ್ರಿ. ಸ್ವಲ್ಪ ಪಿಂಕ್ ಬಣ್ಣ ಬರೋ ತನಕ ಫ್ರೈ ಮಾಡಿ ಸಾಕು. ಅದು ಫ್ರೈ ಆದಮೇಲೆ ಅದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ನಾನಿಲ್ಲಿ ಹೆಚ್ಚಿಟ್ಟಿರೋವಂಥ ಕರಿಬೇವಿನ ಸೊಪ್ಪು, ತುರ್ದಿಟ್ಟಿರೋವಂಥ ಶುಂಠಿ ಮತ್ತು ಚಿಕ್ಕದಾಗಿ ಹೆಚ್ಚಿರೋವಂಥ 2-3 ಹಸಿಮೆಣಸಿನ್ಕಾಯಿ ಹಾಕಿಬಿಟ್ಟು 1-2 ಸೆಕೆಂಡು ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಬಾಂಬೆ ರವೆ ಅಂತಾರಲ್ಲ ಮೀಡಿಯಂ ರವೆನ ಇದಕ್ಕೆ ಹಾಕ್ತಾ ಇದ್ದೀನಿ. ಇಲ್ಲಿ ನಾನು 1.5 ಕಪ್ಪಷ್ಟು ಬಾಂಬೆ ರವೆನ ಉಪಯೋಗಿಸ್ತಾ ಇದ್ದೀನಿ. ಇದನ್ನು ಗುಲಾಬಿ ಬಣ್ಣ ಬರೋ ತನಕ ಫ್ರೈ ಮಾಡಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು 7-8 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಇಲ್ಲಿ ನಾನು 1.5 ಕಪ್ಪಷ್ಟು ಫ್ರೆಶಾಗಿ ಮಾಡೋಕ್ಕೆ ರವೆನ ಹುರಿತಾ ಇದ್ದೀನಿ. ನೀವು ಬೇಕಾದರೆ ಬಲ್ಕಾಗಿ 1.5-2 ಕೆಜಿಯಷ್ಟು ಹುರಿದ್ಬಿಟ್ಟು ಒಂದು ಗ್ಲಾಸ್ ಕಂಟೈನರ್ ಅಥವಾ 8 ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಈ ವರ್ಕಿಂಗ್ ವುಮೆನ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ನೀವು ಸಂಡೇಸ್ ಈ ಥರ ಫ್ರೈ ಮಾಡಿ ಇದನ್ನು ತಣ್ಣಗೆ ಮಾಡಿಬಿಟ್ಟು ಒಂದು 8 ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ನೀವು ವೀಕ್ ಡೇಸಲ್ಲಿ ಜಸ್ಟ್ ಮೊಸರು ಕಲಿಸ್ಕೊಂಡ್ರೆ ಸಾಕು, ಇಡ್ಲಿ ಇನ್ಸ್ಟೆಂಟಾಗಿ ರೆಡಿ ಆಗಿಬಿಡುತ್ತೆ. ಇದು 7-8 ನಿಮಿಷ ಫ್ರೈ ಮಾಡಿದ್ಮೇಲೆ ನೋಡಿ ಬಣ್ಣ ಬದಲಾಗುತ್ತೆ, ಸ್ವಲ್ಪ ಗುಲಾಬಿ ಬಣ್ಣ ಬರುತ್ತೆ. ಇವಾಗ ಇದನ್ನು ಒಲೆಯಿಂದ ಇಳಿಸ್ಬಿಟ್ಟು 5-10 ನಿಮಿಷ ಕೂಲ್ ಆಗಕ್ಕೆ ಬಿಡಿ. ಇವಾಗ ರವೆ ಕೂಲ್ ಆದಮೇಲೆ ಇದಕ್ಕೆ ನಾನು ಮೊಸರು ಸೇರಿಸ್ತಾ ಇದ್ದೀನಿ. 1 ಕಪ್ಪು ರವೆಗೆ 1.5 ಕಪ್ಪಿನ ಮೊಸರನ್ನ ಅಳತೆ ಹಿಡಿದ್ಬಿಟ್ಟು ನಾನಿಲ್ಲಿ 1.5 ಕಪ್ಪು ರವೆಗೆ 2.25 ಕಪ್ಪಷ್ಟು ಮೊಸರನ್ನ ಹಾಕ್ತಾ ಇದ್ದೀನಿ. ಮೊಸರು ಮೀಡಿಯಂ ಹುಳಿ ಇದ್ದರೆ ಒಳ್ಳೆಯದು, ಅತಿಯಾದ ಹುಳಿ ಇದ್ದರೆ ಇಡ್ಲಿ ಕೂಡ ಹುಳಿ ಹುಳಿ ಅನಿಸುತ್ತೆ. ಈ ರೀತಿ ಹೆಚ್ಚು ಮೊಸರು ಹಾಕೋದ್ರಿಂದ ರವೆ ಇಡ್ಲಿ ತುಂಬಾ ಸಾಫ್ಟ್ ಆಗುತ್ತೆ. ಏನೋ ಹಾಕ್ತೇನೆ ಈ ರವೆ ಇಡ್ಲಿ ತುಂಬ ಸಾಫ್ಟ್ ಆಗೋಕ್ಕೆ ಕಾರಣ ಮೊಸರು. ತುಂಬ ಚೆನ್ನಾಗಿ ಮೊಸರು ಹಾಕಿ 5-10 ನಿಮಿಷ ನೆನೆಯೋಕ್ಬಿಡಿ. ಇದು ಹೇಗೆ ನೆನೆಯುತ್ತಾ ಹೋಗುತ್ತೋ ಆ ಥರ ಡ್ರೈ ಆಗ್ತಾ ಹೋಗುತ್ತೆ. ಆವಾಗ ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಹೋಗಿ. ನಿಮಗೆ ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಈ ಇಡ್ಲಿ ಹದ ಬರಬೇಕು ಆ ಲೆವೆಲಿಗೆ ನೀರು ಹಾಕಿ. ಇವಾಗ ನಾನು ಇದಕ್ಕೆ ಹೆಚ್ಚಿಟ್ಟಿರೋವಂಥ ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಇನ್ನೊಂದು ಇಡ್ಲಿ ಸಾಫ್ಟ್ ಆಗೋಕ್ಕೆ ಇಂಪಾರ್ಟೆಂಟ್ ಅಂದರೆ ಇದು ಹಸಿ ಕೊಬ್ಬರಿ. ಈ ತುರಿದಿರೋ ಹಸಿ ಕೊಬ್ಬರಿನ ರವೆ ಇಡ್ಲಿಯಲ್ಲಿ ಉಪಯೋಗಿಸೋದ್ರಿಂದ ನಿಮ್ಮ ಇಡ್ಲಿ ಇನ್ನೂ ಸ್ಮೂತಾಗಿ ಬರುತ್ತೆ. ಇವಾಗ ಇದೆಲ್ಲದನ್ನು ಮಿಕ್ಸ್ ಮಾಡಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಮತ್ತು 1.25 ಸ್ಪೂನ್ನಷ್ಟು ನಾನು ಅಡುಗೆ ಸೋಡಾನ ಬಳಸ್ತಾ ಇದ್ದೀನಿ. ಇದೆಲ್ಲದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ನಿಮಗೆ ಅಡ್ಜಸ್ಟ್ಮೆಂಟಿಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ನೀವು ಹಿಟ್ಟನ್ನು ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆಯೋಕ್ಬಿಟ್ರೆ ಇನ್ನೂ ಒಳ್ಳೆಯದು. ನೀರನ್ನು ಒಮ್ಮೆಲೆ ಜಾಸ್ತಿ ಹಾಕಿಬಿಟ್ಟು ನೆನೆಯೋಕ್ಕಿಡಬೇಡಿ. ಆವಾಗವಾಗ ಚೆಕ್ ಮಾಡಿ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಡ್ರಿ. ಒಮ್ಮೆ ಜಾಸ್ತಿ ಹಾಕಿಬಿಟ್ರೆ ಇಡ್ಲಿ ಇಟ್ಟು ನೀವು ತೆಗೆಯುವಾಗ ಮುರಿದು ಹೋಗುತ್ತೆ, ಅದು ಇಡ್ಲಿ ಶೇಪಲ್ಲಿ ಕೂರಲ್ಲ. ಅದಕ್ಕೆ ಅದು ಹೇಗೆ ಗಟ್ಟಿ ಆಗ್ತಾ ಹೋಗುತ್ತೋ ಹಾಗೆ ನೀವು ಸ್ವಲ್ಪನೇ ನೀರು ಹಾಕಿಬಿಟ್ಟು ಕಲಿಸ್ಕೊತಾ ಹೋಗಿ. ಇವಾಗ ನಾನಿಲ್ಲಿ ಇಡ್ಲಿ ಸ್ಟ್ಯಾಂಡಿಗೆ ತುಪ್ಪ ಹಚ್ಚಿಬಿಟ್ಟು ಇಡ್ಲಿನ ಇಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ತುಪ್ಪ ಹಚ್ಚೋದ್ರಿಂದ ಇಡ್ಲಿ ಹಿಟ್ಟು ಅದ್ರ ಕೆಳಗಡೆ ಅಂಟ್ಕೊಡಲ್ಲ. ಈ ಹೋಟೆಲಲ್ಲಿ ಹೊರಗಡೆ ಎಲ್ಲ ನೀವು ನೋಡಿರ್ಬೋದು ಈ ಥರ ಕ್ಯಾರೆಟು, ಟೊಮೆಟೊ ಮತ್ತು ಗೋಡಂಬಿನ ಈ ಥರ ಡೆಕೋರೇಷನ್ ಮಾಡ್ತಾರೆ. ನಾನು ಇಡ್ಲಿ ತೋರಿಸೋಕ್ಕೋಸ್ಕರ ಅಷ್ಟೇ ಮಾಡಿದ್ದೀನಿ, ಯೂಶ್ವಲಿ ನಮ್ಮ ಮನೇಲೆಲ್ಲ ಈ ಥರ ಡೆಕೋರೇಷನ್ ಮಾಡಲ್ಲ. ನಿಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ರೆ ಈ ಥರ ಡೆಕೋರೇಷನ್ ಮಾಡಿಬಿಟ್ಟು ಕೊಡ್ಬೋದು, ಅವ್ರಿಗೆ ನೋಡೋಕ್ಕೆ ಸ್ವಲ್ಪ ಅಟ್ರಾಕ್ಟಿವ್ ಅನಿಸುತ್ತೆ ಅದಕ್ಕೋಸ್ಕರ. ಇವಾಗ ಇಡ್ಲಿ ಸ್ಟ್ಯಾಂಡಿಗೆ ರವೆ ಇಡ್ಲಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಈ ಇನ್ಸ್ಟಂಟ್ ರವೆ ಇಡ್ಲಿ ಪ್ಯಾಕೆಟಲ್ಲೆಲ್ಲ ಬೇಕಿಂಗ್ ಪೌಡ್ರು ಹಾಕಿರ್ತಾರೆ, ಅದಕ್ಕೋಸ್ಕರ ಅವು ಆ ಥರ ಸಾಫ್ಟಾಗಿ ಬರುತ್ತೆ. ನೀವು ಬೇಕಿಂಗ್ ಪೌಡ್ರ್ ಅಥವಾ ಏನೋ ಉಪಯೋಗಿಸ್ತೇನೆ ಮನೆಯಲ್ಲಿ ರವೆ ಇಡ್ಲಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡಿದ್ದೀರಲ್ಲ. ನೀವು ಇದನ್ನು ಒಂದ್ಸಲ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಇವಾಗ ನಾನು ಆ ಇಡ್ಲಿ ಸ್ಟ್ಯಾಂಡ್ನ ಮುಂಚೆನೇ ಪ್ರೀ ಹೀಟ್ ಮಾಡಿರೋ ಅಂಥ
ಇಡ್ಲಿ ಪಾತ್ರೆಯಲ್ಲಿ ಇಟ್ಬಿಟ್ಟು ನಾನು ಬೇಯಿಸ್ತಾ ಇದ್ದೀನಿ. ಇದನ್ನು ನಾನು ಒಂದು 15 ನಿಮಿಷದ ಕಾಲ ಬೇಯಿಸಿದ್ದೀನಿ. ಬೆಂದ ಮೇಲೆ ನೋಡಿ ಇಡ್ಲಿ ರೆಡಿಯಾಗಿದ್ದಾವೆ. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವಲ್ಲ, ಇಡ್ಲಿ ಉಬ್ಬಿ ಬಂದಿದ್ದಾವೆ, ತುಂಬ ಚೆನ್ನಾಗಾಗಿದೆ. ಇವಾಗ ಇದನ್ನು ನಾನು ತೆಗೆದುಬಿಟ್ಟು ತೋರಿಸ್ತೀನಿ. ನೋಡಿ ಇಡ್ಲಿ, ನೋಡಿ ಬ್ರೇಕ್ ಆಗ್ತಿಲ್ಲ, ನೀರು ಜಾಸ್ತಿ ಆದರೆ ಬ್ರೇಕ್ ಆಗುತ್ತೆ. ಪರ್ಫೆಕ್ಟಾಗಿ ಬಂದಿದ್ದಾವೆ. ಗೋಡಂಬಿ ಹಾಕಿರೋದು, ಇದು ಪ್ಲೇನ್ ಆಗಿರೋದನ್ನು ನಾನು ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ, ಶೇಪ್ ಕೂಡ ಹಿಡ್ದಿದ್ದಾವೆ. ಕೆಲವು ಸಲ ಇಡ್ಲಿ ಮುರಿದು ಹೋಗುತ್ತೆ ಪೂರ, ಆ ಥರನೂ ಆಗಿಲ್ಲ, ತುಂಬಾ ಚೆನ್ನಾಗಿ ಬಂದಿದ್ದಾವೆ. ನಾನು ತೋರಿಸಿರೋ ಮೆಷರ್ಮೆಂಟಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ. ಹೋಟೆಲಿನ ರವೆ ಇಡ್ಲಿನೇ ಮರ್ತು ಹೋಗ್ತೀರಾ, ಜೊತೆಗೆ ಈ ಇನ್ಸ್ಟೆಂಟ್ ಪ್ಯಾಕ್ಸ್ ಕೂಡ ಬಳಸಲ್ಲ, ಅಷ್ಟೊಂದು ಚೆನ್ನಾಗಾಗುತ್ತೆ ರವೆ ಇಡ್ಲಿ. ನೋಡಿ ಪರ್ಫೆಕ್ಟ್ ಆಗಿರೋ ಇಡ್ಲಿ ರೆಡಿ ಆಯಿತು. ಶೇಪ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಮುಟ್ಟಿದ ತಕ್ಷಣ ಮುರಿದು ಹೋಗುತ್ತೆ, ಅಷ್ಟೊಂದು ಮೃದುವಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮೃದುವಾದ ಮತ್ತು ರುಚಿಯಾದ ರವೆ ಇಡ್ಲಿ ಮಾಡೋದು ಹೇಗೆ ಅಂತ ನೀವು ಇದನ್ನು ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.